ಸ್ನೇಹಿತರೆ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ ಗೆಳೆಯರೆ ಜಮ್ಮು ಕಾಶ್ಮೀರದಲ್ಲಿ ಗುಂಡಿನ ಮೊರೆತ ಮುಂದುವರಿತಾ ಇದೆ ಅಲ್ಲಿ ಭದ್ರತಾ ಪಡೆಗಳು ಹಾಗೂ ಉಗ್ರರ ನಡುವಿನ ಗುಂಡಿನ ಚಕಮಕಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಭಾರತೀಯ ಭದ್ರತಾ ಪಡೆಗಳು ಕ್ಲೀನ್ ಕಾಶ್ಮೀರ ಅಭಿಯಾನವನ್ನು ಆರಂಭ ಮಾಡಿದ್ದಾರೆ ಅಲ್ಲಿ ಉಗ್ರರಿರುವ ತಾಣಗಳನ್ನು ಗುರುತಿಸಿ ಶೆಲ್ಲಿಂಗ್ ನಡೆಸುತ್ತಾ ಇರೋ ಸೈನ್ಯ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಉಗ್ರರನ್ನು ಅಕ್ಷತ ಕನ್ಯೆಯರ ಹತ್ರಕ್ಕೆ ಕಳುಹಿಸಿಕೊಡ್ತಾ ಇದೆ ಈ ಹೋರಾಟದಲ್ಲಿ ನಮ್ಮ ಸೈನಿಕರು ಕೂಡ ವೀರಮರಣವನ್ನು ಅಪ್ತಾ ಇದ್ದು ಕಾಶ್ಮೀರದ ರಕ್ತಸಿಕ್ತ ಅಧ್ಯಾಯಕ್ಕೆ ಮತ್ತೊಂದು ಪುಟ ಸೇರ್ಪಡೆಗೊಳ್ಳುತ್ತಾ ಇದೆ ಹೀಗಿರೋ ಹೊತ್ತಲ್ಲೇ ಇವತ್ತು ಅಕ್ಟೋಬರ್ 22ನೇ ತಾರೀಖು ಅನ್ನೋದು 74 ವರ್ಷಗಳ ಹಿಂದೆ ನಡೆದ ಕರಾಳ ಅಧ್ಯಾಯವೊಂದನ್ನ ನೆನಪಿಸಿಕೊಳ್ಳೋ ಹಾಗೆ ಮಾಡ್ತಾ ಇದೆ ಸದಾಕಾಲ ಕಾಶ್ಮೀರದ ಬಗ್ಗೆ ಮಾತನಾಡೋ ನಾವು 74 ವರ್ಷಗಳ ಹಿಂದೆ ಕಾಶ್ಮೀರದಲ್ಲಾದ ಅತ್ಯಂತ ಭಯಾನಕ ಕೃತ್ಯದ ಬಗ್ಗೆ ತಿಳ್ಕೊಳ್ಳದೆ ಇದ್ದರೆ ನಮಗೆ ಕಾಶ್ಮೀರ ಪೂರ್ತಿ ಅರ್ಥ ಆಗೋದಿಲ್ಲ ಹೀಗಾಗಿನೇ ಅಕ್ಟೋಬರ್ 22ರ ಕರಾಳ ದಿನದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೊಂದಷ್ಟು ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ ಅದು ಅಕ್ಟೋಬರ್ 1947 ಅವತ್ತಿಗೆ ಭಾರತ ಮತ್ತು ಪಾಕಿಸ್ತಾನಗಳು ಉದಯ ಆಗಿ ಕೇವಲ 9 ವಾರಗಳು ಕಳೆದಿದ್ವು ಅಷ್ಟೇ ಬ್ರಿಟಿಷರು ಇನ್ನೂ ಕೂಡ ಭಾರತದಲ್ಲೇ ಇದ್ದ ದಿನಗಳವು ಅಖಂಡ ಭಾರತದಲ್ಲಿದ್ದ 564 ಸಂಸ್ಥಾನಗಳಲ್ಲಿ ಕೆಲವು ಇನ್ನೂ ಕೂಡ ಸ್ವತಂತ್ರವಾಗಿ ಉಳಿಯುವ ಕನಸನ್ನು ಕಾಣ್ತಾ ಇದ್ದ ದಿನಗಳವು ಹೀಗಿರುವಾಗಲೇ ಹಿಮಾಲಯದ ತಪ್ಪಲಲ್ಲಿದ್ದ ಕಾಶ್ಮೀರ ಸಂಸ್ಥಾನದಲ್ಲಿ ಇದ್ದಕ್ಕಿದ್ದ ಹಾಗೆ ಕೋಲಾಹಲ ಶುರುವಾಯಿತು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಸುಮಾರು 20,000 ಕಬಾಲಿಗಳು ಕಾಶ್ಮೀರದ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾದರು ಅವರಲ್ಲಿ ಪಶ್ತೂನಿಗಳಿದ್ರು ಪಂಜಾಬಿಗಳಿದ್ರು ಅಷ್ಟೇ ಯಾಕೆ ಪಾಕ್ ಸೈನ್ಯದ ಸೈನಿಕರೇ ಬುಡಕಟ್ಟು ಜನರ ಹಾಗೆ ವೇಷ ಧರಿಸಿ ಕಾಶ್ಮೀರವನ್ನು ವಶಪಡಿಸಿಕೊಳ್ಳೋದಕ್ಕೆ ಮುಂದಾಗಿದ್ರು ಅಕ್ಟೋಬರ್ 20-21ನೇ ತಾರೀಖು ನೀಲಂ ನದಿಯನ್ನು ದಾಟಿದ್ದ ಮುಸ್ಲಿಂ ಬುಡಕಟ್ಟು ಜನ ಮುಜಫರಾಬಾದ್ ಮತ್ತು ಅಬೋಟಾಬಾದ್ಗೆ ಬಂದು ನಿಂತುಕೊಂಡ್ರು ಅಲ್ಲಿ ಆ ಎರಡೂ ಪ್ರದೇಶಗಳು ಅತಿ ಸುಲಭವಾಗಿ ಅವರ ಕೈಗೆ ಸಿಕ್ಕಿದ್ವು ಯಾಕೆಂದ್ರೆ ಅಲ್ಲಿದ್ದವರಲ್ಲಿ ಬಹುತೇಕರು ಮುಸ್ಲಿಮರೇ ಆಗಿದ್ರು ಅದಾದ ಬಳಿಕ ಅಂದ್ರೆ ಅಕ್ಟೋಬರ್ 22ನೇ ತಾರೀಖು ಕಾಶ್ಮೀರ ಭಯಾನಕ ಸ್ಥಿತಿಯನ್ನು ತಲುಪಿತು ಅವತ್ತು ಕಬಾಲಿಗಳು ಉರಿಯ ಕಡೆಗೆ ಹೆಜ್ಜೆ ಹಾಕೋದಕ್ಕೆ ಶುರು ಮಾಡಿದ್ರು ಹೀಗೆ ಬಂದ ಆ ರಕ್ಕಸ ಪಡೆ ಸಿಕ್ಕವರನ್ನ ಕೊಂದು ಹಾಕ್ತಾ ಮುಂದಕ್ಕೆ ಬರ್ತಾ ಇತ್ತು ಅದರಲ್ಲೂ ಆ ಭಾಗದಲ್ಲಿ ಅಲ್ಪಸಂಖ್ಯಾತರಾಗಿದ್ದ ಹಿಂದೂಗಳು ಹಾಗೂ ಸಿಖ್ಖರ ಮಾರಣ ಹೋಮಾನೆಯಲ್ಲಿ ನಡೆದು ಹೋಯಿತು ಯಾರು ಕಲಿಮಾನ ಪಠಿಸೋದಿಲ್ವೋ ಅಂಥವರೆಲ್ಲರನ್ನ ಕೂಡ ಕೊಂದು ಕೆಡುತ್ತಾ ಬಂತು ಆ ರಕ್ಕಸ ಪಡೆ ಅಂದಹಾಗೆ ಕಲಿಮಾ ಅಂದ್ರೆ ಇಸ್ಲಾಂನಲ್ಲಿ ನಂಬಿಕೆ ವಿಶ್ವಾಸವನ್ನಿಡೋದು ಅಲ್ಲಾಹುವನ್ನು ಬಿಟ್ಟರೆ ಬೇರಿನ್ಯಾವ ದೈವವೂ ಇಲ್ಲ ಮತ್ತು ಪೈಗಂಬರ್ ಕೊನೆಯ ದೇವದೂತ ಅನ್ನೋದರ ಮೇಲೆ ವಿಶ್ವಾಸ ನೀಡೋದು ಯಾರು ಅಂತ ವಿಶ್ವಾಸಿಗಳಲ್ಲವೋ ಅವರಿಗೆ ಬದುಕುವ ಹಕ್ಕೇ ಇಲ್ಲ ಅನ್ನೋ ಹಾಗೆ ಅವರನ್ನ ಕೊಲ್ಲೋದಕ್ಕೆ ಶುರು ಮಾಡಿತ್ತು ಆ ರಕ್ಕಸ ಪಡೆ ಆ ಬಳಿಕ ನಡೆದದ್ದು ಇನ್ನೂ ಘನಘೋರ ಕೃತ್ಯ ಯಾಕೆಂದ್ರೆ ಉರಿಯನ್ನ ವಶಪಡಿಸಿಕೊಂಡ ಕಬಾಲಿಗಳು ಆ ನಂತರ ಶ್ರೀನಗರವನ್ನ ತಮ್ಮ ತೆಕ್ಕೆಗೆ ತಗೊಳ್ಳೋದಕ್ಕೆ ಮುಂದಾದ್ರು ಈ ಹಾದಿಲ್ ಅವರಿಗೆ ಸಿಕ್ಕಿದ್ದು ಬಾರಾಮುಲ್ಲಾ ಗೆಳೆಯರೆ ಅಕ್ಟೋಬರ್ 24-1947ರಂದು ಬಾರಾಮುಲ್ಲಾದಲ್ಲಿ ನಡೆದ ಘಟನೆ ಇಡೀ ಜಗತ್ತೇ ತಲೆ ತಗ್ಗಿಸುವ ತರದ್ದು ಅವತ್ತು ಬಾರಾಮುಲ್ಲಾಗೆ ಕಾಲಿಟ್ಟ 20,000 ಕಬಾಲಿಗಳು ಅವರ ಜೊತೆಗಿದ್ದ ಪಾಕಿಸ್ತಾನಿ ಸೈನಿಕರು ಅಲ್ಲಿ ಸುಮಾರು 3,000 ಮಂದಿಯನ್ನ ಕೊಂದು ಹಾಕಿದ್ರು ಸ್ನೇಹಿತರೆ ಅವತ್ತಿಗೆ ಬಾರಾಮುಲ್ಲಾದಲ್ಲಿ ಇದ್ದದ್ದೇ 14,000 ಮಂದಿ ಅಂಥದ್ರಲ್ಲಿ 3,000 ಮಂದಿಯ ರಕ್ತ ಅಲ್ಲಿ ಹರಿದು ಹೋಯಿತು ಅಂದ್ರೆ ಆ ನರಹತ್ಯೆ ಇನ್ನೆಷ್ಟು ಭೀಕರವಾಗಿತ್ತು ಯೋಚನೆ ಮಾಡಿ ಆ ರಕ್ಕಸ ಪಡೆಯ ಕಣ್ಣಿಗೆ ಬಿದ್ದ ಸೆಂಟ್ ಜೋಸೆಫ್ ಆಸ್ಪತ್ರೆ ಅಕ್ಷರಶಃ ಬೆಂಕಿಯಲ್ಲಿ ಬೆಂದೇ ಹೋಯಿತು ಅಲ್ಲಿದ್ದ ರೋಗಿಗಳನ್ನು ಕೂಡ ಬಿಡದೆ ಕೊಲ್ಲಲಾಯಿತು ಆಸ್ಪತ್ರೆಯಲ್ಲಿದ್ದ ನರ್ಸ್ಗಳ ಮೇಲೆ ಅತ್ಯಾಚಾರ ಮಾಡಿ ಭೀಕರವಾಗಿ ಅವರನ್ನ ಕೊಂದು ಹಾಕಿದ್ರು ಅಷ್ಟೇ ಅಲ್ಲ ಇಡೀ ಬಾರಾಮುಲ್ಲಾದಲ್ಲಿ ತಿರುಗಾಡಿದ್ದ ಕಬಾಲಿಗಳು ಸಿಕ್ಕ ಸಿಕ್ಕ ಹೆಂಗಸರನ್ನ ಹೊತ್ತೊಯ್ದರು ಚಿಕ್ಕ ಮಕ್ಕಳನ್ನು ಬಿಡದೆ ಕಂಡ ಕಂಡವರನ್ನ ಕೊಂದು ಹಾಕಿದ್ರು ಅಲ್ಲಿಗೆ ಮುಜಾಫರಾಬಾದ್ ಅಬೋಟಾಬಾದ್ ಮೀರ್ಪುರ್ ಉರಿ ಹಾಗೂ ಬಾರಾಮುಲ್ಲಾಗಳು ಪಾಕಿಸ್ತಾನಿ ಮೂಲದ ಕಬಾಲಿಗಳ ವಶವಾದವು ಅವರಿನ್ನೇನು ಒಂದೆರಡು ದಿನಗಳಲ್ಲಿ ಶ್ರೀನಗರದ ಏರ್ಪೋರ್ಟ್ ಅನ್ನು ಆಕ್ರಮಿಸಿಕೊಂಡು ಇಡೀ ಶ್ರೀನಗರವನ್ನು ತಮ್ಮ ಹಿಡಿತಕ್ಕೆ ತಗೋಬೇಕು ಅನ್ನೋಷ್ಟರಲ್ಲಿ ಅಲ್ಲೊಂದು ಬಹುದೊಡ್ಡ ತಿರುವು ಸಿಕ್ಕಿಬಿಡ್ತು ಆ ತಿರುವಿಗೆ ಕಾರಣವಾಗಿದ್ದು ಶೇರ್ ಆಫ್ ಬಾರಾಮುಲ್ಲಾ ಅಂತಲೇ ಪ್ರಖ್ಯಾತಿಯನ್ನು ಪಡೆದಿರುವ ನ್ಯಾಷನಲ್ ಕಾನ್ಫರೆನ್ಸ್ನ ಸದಸ್ಯ ಮಕ್ಬುಲ್ ಶೆರ್ವಾನಿ ಅವತ್ತು ಕಾಶ್ಮೀರದ ರಾಜಧಾನಿ ಶ್ರೀನಗರ ಕಬಾಲಿಗಳ ವಶ ಆಗದ ಹಾಗೆ ನೋಡಿಕೊಂಡಿದ್ದು ಬಾರಾಮುಲ್ಲಾದ ಒಬ್ಬ ಮುಸಲ್ಮಾನ ಅಂದ್ರೆ ನಿಮಗೆ ಆಶ್ಚರ್ಯ ಆಗಬಹುದು ಮಕ್ಬೂಲ್ಗೆ ಬಾರಾಮುಲ್ಲಾದಲ್ಲಿನ ರಕ್ತ ಸಿಕ್ತ ಅಧ್ಯಾಯವನ್ನು ಕಂಡ ಮೇಲೆ ಪಾಕಿಸ್ತಾನಿಗಳ ಮೇಲೆ ಜಿಗುಪ್ಸೆ ಬಂದುಬಿಟ್ಟಿತ್ತು ಅಲ್ಲಾಹುವಿನ ಇಸ್ಲಾಮೇ ಬೇರೆ ಇಲ್ಲಿ ಮುಲ್ಲಾಗಳಿಂದ ಪ್ರೇರಿತರಾದ ದುಷ್ಕರ್ಮಿಗಳು ಇಲ್ಲಿ ತರ್ತಾ ಇರೋ ಇಸ್ಲಾಮೇ ಬೇರೆ ಅನ್ನೋದನ್ನ ಈ ಮಕ್ಬೂಲ್ ಬೇಗ ಅರ್ಥ ಮಾಡಿಕೊಂಡ ಯಾವ ಧರ್ಮವೂ ಕೂಡ ಯಾರನ್ನು ಕೊಲ್ಲೋದಿಕ್ಕೆ ಅಸಹಾಯಕರ ಮೇಲೆ ದಬ್ಬಾಳಿಕೆಯನ್ನ ಅತ್ಯಾಚಾರವನ್ನು ಮಾಡೋದಿಕ್ಕೆ ತೀರಾ ರೋಗಿಗಳನ್ನು ಕೂಡ ಕೊಂದು ಹಾಕೋದಿಕ್ಕೆ ಹೇಳೋದಿಲ್ಲ ಅದು ಸೈತಾನಗಳು ಮಾಡೋ ಕೆಲಸ ಅದನ್ನು ಅರ್ಥ ಮಾಡಿಕೊಂಡ ಮಕ್ಬೂಲ್ ಈ ಸೈತಾನಿ ಸೇನೆ ಶ್ರೀನಗರಕ್ಕೆ ಹೋಗೋದನ್ನು ತಪ್ಪಿಸಬೇಕು ಅಂದ್ಕೊಂಡ್ರು ಮತ್ತು ಅದಕ್ಕಾಗಿ ಒಂದು ಪ್ಲಾನ್ ಕೂಡ ಮಾಡಿದರು ಅದೇನು ಅಂದರೆ ಅಷ್ಟೊತ್ತಿಗಾಗಲೇ
ಕಬಾಲಿಗಳು ಬಾರಾಮುಲ್ಲಾದಿಂದ ನೇರವಾಗಿ ಶ್ರೀನಗರಕ್ಕೆ ಹೊರಟು ನಿಂತಿದ್ರು. ಹೀಗೆ ಬಂದ ದಂಡು ಬಾರಾಮುಲ್ಲಾದಲ್ಲಿನ ಮಕ್ಬೂಲ್ ಶೇರ್ವಾನಿಗೆ ಶ್ರೀನಗರಕ್ಕೆ ಹೋಗುವ ಹಾದಿಯನ್ನು ಕೇಳ್ತಾರೆ. ಆಗ ಮಕ್ಬೂಲ್ ಈ ಭಯೋತ್ಪಾದಕರ ಹಾದಿಯನ್ನು ತಪ್ಪಿಸಿ ಕಾಡಿನ ಹಾದಿಯನ್ನು ತೋರಿಸ್ತಾರೆ. ಅಲ್ಲಿಗೆ ಶ್ರೀನಗರ ತಲುಪಬೇಕಾದ ಕಬಾಲಿಗಳ ಪಡೆ ಬಾರಾಮುಲ್ಲಾದ ಕಾಡನ್ನು ತಲುಪುತ್ತೆ. ಆದರೆ ಕೆಲ ಗಂಟೆಗಳ ನಂತರ ಕಬಾಲಿಗಳಿಗೆ ಹಾಗೂ ಆ ತಂಡದಲ್ಲಿದ್ದ ಪಾಕಿಸ್ತಾನಿ ಸೈನಿಕರಿಗೆ ತಾವು ದಾರಿ ತಪ್ಪಿದ್ವಿ ಅನ್ನೋದು ಗೊತ್ತಾಯಿತು. ಹೀಗಾಗಿ ಅವರು ಮತ್ತೆ ಬಾರಾಮುಲ್ಲಾಗೆ ವಾಪಸ್ ಬಂದರು. ಅಷ್ಟೊತ್ತಿಗಾಗಲೇ ಸಾಕಷ್ಟು ಸಮಯ ಕಳೆದು ಹೋಗಿತ್ತು. ಇದರಿಂದ ಕೋಪಗೊಂಡ ಕಬಾಲಿಗಳು ಮೊದಲು ಮಕ್ಬೂಲ್ ಶರ್ವಾನಿಗಾಗಿ ಹುಡುಕ್ತಾರೆ. ಬಾರಾಮುಲ್ಲಾದಿಂದ 35 ಕಿಲೋಮೀಟರ್ ದೂರದಲ್ಲಿನ ಬಂಡಿಪುರದಲ್ಲಿ ಮಕ್ಬೂಲ್ ಈ ಭಯೋತ್ಪಾದಕರ ಕೈಗೆ ಸಿಕ್ಕಿದ್ದ. ಆತನ ಎದೆಗೆ ಆ ರಕ್ಕಸರು 14 ಗುಂಡುಗಳನ್ನು ನುಗ್ಗಿಸಿ ಆತನನ್ನು ಹತ್ಯೆ ಮಾಡ್ತಾರೆ. ಸ್ನೇಹಿತರೆ, ಅವತ್ತು ಮಕ್ಬೂಲ್ ಮಾಡಿದ ಆ ಒಂದು ಒಳ್ಳೆಯ ಕೆಲಸ ಶ್ರೀನಗರವನ್ನು ಹೇಗೆ ರಕ್ಷಿಸ್ತು ಅನ್ನೋದು ನಿಮಗೆ ಅರ್ಥ ಆಗಬೇಕು ಅಂದರೆ ಆ ಸಂದರ್ಭದಲ್ಲಿ ದೆಹಲಿ ಮತ್ತು ಜಮ್ಮುವಲ್ಲಿ ನಡೀತಾ ಇದ್ದ ಒಂದಷ್ಟು ಬೆಳವಣಿಗೆಗಳನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಅವತ್ತು ಕಬಾಲಿಗಳು ಕಾಶ್ಮೀರದ ಮೇಲೆ ದಾಳಿ ನಡೆಸಿದ್ದು ಅಚಾನಕ್ ಅಂತ ಎಲ್ಲರೂ ಹೇಳಬಹುದು. ಆದರೆ ಅದೊಂದು ಪ್ರೀ ಪ್ಲಾನ್ಡ್ ಅಟ್ಯಾಕ್ ಹಾಗೂ ಇಂಥದ್ದೊಂದು ದಾಳಿ ನಡೆದೇ ನಡೆಯುತ್ತೆ ಅನ್ನೋದು ಕಾಶ್ಮೀರದ ರಾಜ ಹರಿಸಿಂಗ್ಗೆ ಕೂಡ ಗೊತ್ತಿತ್ತು. ಗೆಳೆಯರೇ, ಸ್ವಾತಂತ್ರ್ಯ ಪೂರ್ವದಲ್ಲೇ ಕಾಶ್ಮೀರದ ಮುಸಲ್ಮಾನರು ರಾಜ ಹರಿಸಿಂಗ್ ವಿರುದ್ಧ ಸಿಡಿದೆದ್ದಿದ್ರು. ಕಾಶ್ಮೀರಿ ಅರಸರ ತೆರಿಗೆ ವಿಚಾರ ಅಲ್ಲಿನ ಮುಸಲ್ಮಾನರನ್ನ ಕೆರಳಿಸಿತ್ತು. ಹೀಗಿದ್ರೂ ಕೂಡ ರಾಜನ ಸೈನ್ಯದ ಭಯಕ್ಕೆ ಹೆದರಿದ್ದ ಆ ಜನ ಆದಷ್ಟು ಬೇಗ ಕಾಶ್ಮೀರದಿಂದ ಪಂಜಾಬ್ಗೆ ಹೋಗಿ ನೆಲೆ ನಿಲ್ಲೋದಕ್ಕೆ ಪ್ರಯತ್ನ ಪಡ್ತಿದ್ರು. ಹೀಗಿರುವಾಗಲೇ ಎರಡನೇ ಮಹಾಯುದ್ಧ ಪ್ರಾರಂಭವಾಯಿತು. ಅವತ್ತು ಅಲ್ಲಿನ ಜನ ಕಾಶ್ಮೀರದಿಂದ ತಪ್ಪಿಸಿಕೊಂಡು ಹೊರಗೆ ಹೋದರೆ ಸಾಕು ಅನ್ನೋ ಸ್ಥಿತಿಯಲ್ಲಿದ್ದ ಕಾರಣ ಆ ಪ್ರದೇಶದ ಸುಮಾರು 30,000 ಯುವಕರು ಬ್ರಿಟಿಷ್ ಸೈನ್ಯವನ್ನು ಸೇರಿದರು. ಹೀಗೆ ಸೈನ್ಯ ಸೇರಿದವರಲ್ಲಿ ಸಾಕಷ್ಟು ಜನ ಯುದ್ಧ ಮುಗಿದ ಮೇಲೆ ತಮ್ಮ ಆಯುಧಗಳನ್ನು ಕೂಡ ತಗೊಂಡು ಮನೆಗಳಿಗೆ ಹಿಂತಿರುಗಿದರು. ಆ ನಂತರ ಅಲ್ಲಿ ನೋ ಟ್ಯಾಕ್ಸ್ ಬಂಡಾಯ ಶುರುವಾಯಿತು. ಆಗಲೇ ರಾಜ ಹರಿಸಿಂಗ್ಗೆ ಮುಂದೆ ಆಗಬಹುದಾದ ದಾಳಿಯ ಬಗ್ಗೆ ಅನುಮಾನ ಮೂಡಿತು. ಹೀಗಾಗಿ ರಾಜ ಹರಿಸಿಂಗ್ ಉರಿ ಸೇರಿದ ಹಾಗೆ ಕಾಶ್ಮೀರದ ಪಶ್ಚಿಮ ಭಾಗದಲ್ಲಿದ್ದ ಸೈನಿಕರ ಬಳಿ ಇದ್ದ ಶಸ್ತ್ರಾಸ್ತ್ರಗಳನ್ನು ವಾಪಸ್ ಪಡೆಯೋದಕ್ಕೆ ಆದೇಶ ಕೊಟ್ಟ. ಅದು ಅಲ್ಲಿನ ಸಂಘರ್ಷವನ್ನು ಹೆಚ್ಚು ಮಾಡ್ತಾ ಬಂತು. ಈ ಮಧ್ಯೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು, ಪಾಕಿಸ್ತಾನ ವಿಭಜನೆಯಾಯಿತು, ಕಾಶ್ಮೀರ ಸ್ವತಂತ್ರವಾಗಿ ಉಳಿಯುವ ನಿರ್ಧಾರವನ್ನು ಕೂಡ ಕೈಗೊಳ್ಳಿತು. ಆದರೆ ರಾಜ ಹರಿಸಿಂಗ್ನ ತೆರಿಗೆ ನೀತಿಗಳಿಂದ ಸಮಸ್ಯೆಗೆ ಈಡಾದ ಜನ ಮತ್ತು ಅವರನ್ನ ಪ್ರತಿನಿಧಿಸ್ತಾ ಇದ್ದ ಕಾಶ್ಮೀರದ ಮುಸ್ಲಿಂ ನಾಯಕರಿದ್ರಲ್ಲ, ಅವರು ಅವತ್ತಿನ ಇಸ್ಲಾಮಾಬಾದಲ್ಲಿ ಸಭೆ ಸೇರಿ ಕಬಾಲಿಗಳಿಗೆ ಬೆಂಬಲ ಕೊಡೋದಕ್ಕೆ ನಿರ್ಧಾರ ಮಾಡಿದರು. ಹೀಗಾಗಿ ಯಾವಾಗ ಕಬಾಲಿಗಳು ಮುಜಫರಾಬಾದ್ ಅನ್ನು ದಾಟಿ ಮುಂದೆ ಬಂದರೋ ಹರಿಸಿಂಗ್ಗೆ ಕಾಶ್ಮೀರದ ಯೋಚನೆ ಶುರುವಾಯಿತು. ಅಲ್ಲಿವರೆಗೆ ತಾನು ಸ್ವತಂತ್ರನಾಗಿದ್ದು ಬಿಡ್ತೀನಿ, ನಾನು ಪಾಕಿಸ್ತಾನವನ್ನೂ ಸೇರೋದಿಲ್ಲ, ಭಾರತವನ್ನೂ ಸೇರೋದಿಲ್ಲ ಅಂತ ಹೇಳ್ತಾ ಇದ್ದ ರಾಜ ಹರಿಸಿಂಗ್ ಪಾಕಿಸ್ತಾನದ ದಾಳಿಗೆ ಬೆಚ್ಚಿ ಬಿದ್ದಿದ್ದ. ಶ್ರೀನಗರದಿಂದ ಜಮ್ಮುಗೆ ಬಂದು ನೆಲೆಸಿದ ಹರಿಸಿಂಗ್ ಅಕ್ಟೋಬರ್ 24 ಭಾರತ ಸರ್ಕಾರದ ಸಹಾಯವನ್ನು ಕೇಳ್ತಾನೆ. ಆದರೆ ಅವತ್ತು ಮೌಂಟ್ ಬ್ಯಾಟನ್, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಸೇರಿದ ಹಾಗೆ ಸಾಕಷ್ಟು ಜನರಿದ್ದ ಕಮಿಟಿ ಕಾಶ್ಮೀರದ ಬೇಡಿಕೆ ಬಗ್ಗೆ ಪರಿಶೀಲನೆ ಮಾಡೋದಕ್ಕೆ ನಿರ್ಧಾರ ಮಾಡಿತು. ಹೀಗಾಗಿ ಅವತ್ತಿನ ಭಾರತ ಸರ್ಕಾರದ ರಕ್ಷಣಾ ಕಾರ್ಯದರ್ಶಿಯಾಗಿದ್ದ ವಿಪಿ ಮೆನನ್ ಅವರನ್ನ ಶ್ರೀನಗರಕ್ಕೆ ಕಳುಹಿಸಿ ಅಲ್ಲಿನ ವಸ್ತುಸ್ಥಿತಿಯನ್ನ ಪರಿಶೀಲಿಸುವುದಕ್ಕೆ ಆದೇಶ ಕೊಡಲಾಯಿತು. ಅಕ್ಟೋಬರ್ 25 ಶ್ರೀನಗರಕ್ಕೆ ಬಂದ ಮೆನನ್ 26 ದೆಹಲಿಗೆ ವಾಪಸ್ ಬರ್ತಾರೆ. ಆ ನಂತರದಲ್ಲಿ ಕೂಡ ಮೌಂಟ್ ಬ್ಯಾಟನ್ ಕಾಶ್ಮೀರಕ್ಕೆ ಸೇನೆಯನ್ನು ಕಳುಹಿಸುವುದಕ್ಕೆ ಒಪ್ಪಲಿಲ್ಲ. ಆದರೆ ಅಲ್ಲಿ ಸಾಕಷ್ಟು ಚರ್ಚೆ ಹಾಗೂ ಒತ್ತಾಯಗಳ ನಂತರ ಒಂದು ವೇಳೆ ಕಾಶ್ಮೀರ ಭಾರತದೊಂದಿಗೆ ಸೇರುವ ವಿಲೀನ ಪತ್ರಕ್ಕೆ ಸಹಿ ಹಾಕಿದರೆ ಅಲ್ಲಿಗೆ ಸೇನೆಯನ್ನು ಕಳುಹಿಸಬಹುದು ಅಂತ ತೀರ್ಮಾನಿಸಲಾಯಿತು. ಹೀಗಾಗಿ ಮತ್ತೆ ಜಮ್ಮುವಿಗೆ ಬಂದ ವಿಪಿ ಮೆನನ್ ಅಲ್ಲಿ ಕಾಶ್ಮೀರದ ರಾಜ ಹರಿಸಿಂಗ್ ಅನ್ನು ಮನವೊಲಿಸಿದರು. ಕಡೆಗೆ ಹರಿಸಿಂಗ್ ಭಾರತದ ಜೊತೆ ತನ್ನ ರಾಜ್ಯವನ್ನು ವಿಲೀನ ಮಾಡೋದಕ್ಕೆ ಒಪ್ಪಿದ ನಂತರ ಕಾಶ್ಮೀರಕ್ಕೆ ದೆಹಲಿ ಸೈನ್ಯವನ್ನು ಕಳುಹಿಸಿಕೊಡ್ತು. ಹೀಗೆ ಒಂದ್ ಕಡೆ ದೆಹಲಿಯಲ್ಲಿ ಸೈನ್ಯ ಕಳುಹಿಸೋದಕ್ಕೆ ಒಪ್ಪಿಗೆ ಸಿಕ್ಕರೆ ಮತ್ತೊಂದ್ ಕಡೆ ಬಾರಾಮುಲ್ಲಾ ದಾಟಿ ಪಾಕಿಸ್ತಾನಿ ಕಬಾಲಿಗಳು ಶ್ರೀನಗರದ ಬಳಿಗೆ ಬಂದೇ ಬಿಟ್ಟಿದ್ರು. ಅಷ್ಟೊತ್ತಿಗಾಗಲೇ ಗಿಲ್ಗಿಟ್ ಬಾಲ್ಟಿಸ್ತಾನದಲ್ಲಿದ್ದ ರಾಜ ಹರಿಸಿಂಗನ ಸೇನಾ ನಾಯಕ ಮೇಜರ್ ವಿಲಿಯಂ ಬ್ರೌನ್ ಅನ್ನೋನು ಪಾಕಿಸ್ತಾನದ ಜೊತೆ ಸೇರಿ ರಾಜ ಹರಿಸಿಂಗ್ಗೆ ದ್ರೋಹ ಬಗೆದಿದ್ದ. ಹರಿಸಿಂಗನ ಮಂತ್ರಿಯೊಬ್ಬ ಪಾಕಿಸ್ತಾನವನ್ನು ಸೇರಿಬಿಡೋಣ ಅಂತ ಒತ್ತಡ ಹೇರ್ತಾ ಇದ್ದ ಪರಿಣಾಮ ಅವನನ್ನು ಹರಿಸಿಂಗ್ ಪದಚ್ಯುತಗೊಳಿಸಿದ್ರು. ಇದೆಲ್ಲದರ ನಡುವೆ ಅಕ್ಟೋಬರ್ 27 ಹೊತ್ತಿಗೆ ಶ್ರೀನಗರದ ಬಳಿಯಲ್ಲಿನ ಶಲ್ತೆಂಗ್ ಬಳಿ ರಾಜ ಹರಿಸಿಂಗನ ಅಳಿದುಳಿದ ಸೈನ್ಯಕ್ಕೂ ಪಾಕಿಸ್ತಾನಿ ಕಬಾಲಿಗಳಿಗೂ ಕದನ ಶುರುವಾಯಿತು. ಅಕ್ಟೋಬರ್ 27 ಕಾಶ್ಮೀರದ ಏರ್ಪೋರ್ಟ್ಗೆ ಬಂದಿಳಿದ ಭಾರತೀಯ ಸೈನ್ಯ ಶ್ರೀನಗರದಲ್ಲಿ ರಾಜ ಹರಿಸಿಂಗನ ಸೈನ್ಯಕ್ಕೆ ಸಾಥ್ ಕೊಡ್ತು. ಹೀಗಾಗ್ತಿದ್ದ ಹಾಗೆ ಕಬಾಲಿಗಳ ಆಟ ಅಲ್ಲಿಗೆ ನಿಲ್ತು. ಅಲ್ಲಿ ಭಾರತೀಯ ಸೈನಿಕರು ಅಬ್ಬರ ಇಡೋದಕ್ಕೆ ಶುರು ಮಾಡಿದ್ರು. ಕಾಶ್ಮೀರ ತಾಲಿಬಾನಿಗಳ ಕೈವಶ ಆಗೋದು ಅಲ್ಲಿ ತಪ್ಪಿತು.
ಗೆಳೆಯರೆ, ಅವತ್ತು ಬಾರಾಮುಲ್ಲಾದಲ್ಲಿ ಮಕ್ಬೂಲ್ ಶರ್ವಾನಿ ಕಬಾಲಿಗಳ ದಾರಿ ತಪ್ಪಿಸದೇ ಇದ್ದಿದ್ರೆ ಅವರು ಅಕ್ಟೋಬರ್ 26ರ ಹೊತ್ತಿಗೆ ಶ್ರೀನಗರವನ್ನು ವಶಪಡಿಸಿಕೊಂಡು ಏರ್ಪೋರ್ಟ್ ಅನ್ನು ಕೂಡ ತಮ್ಮ ಹಿಡಿತಕ್ಕೆ ತಗೊಂಡು ಬಿಡ್ತಾ ಇದ್ರು. ಆದರೆ ಅಲ್ಲಿ ಮಕ್ಬೂಲ್ ಅವರ ಬುದ್ಧಿವಂತಿಕೆ ಈ ಪಾಕಿಸ್ತಾನಿ ಪಡೆಗಳನ್ನು ಒಂದು ದಿನ ತಡವಾಗಿ ಶ್ರೀನಗರಕ್ಕೆ ಬರೋ ಹಾಗೆ ಮಾಡಿತು. ಹೀಗಾಗಿ ಭಾರತೀಯ ಸೇನೆ ನೇರವಾಗಿ ಶ್ರೀನಗರ ಏರ್ಪೋರ್ಟ್ಗೆ ಬಂದಿಳಿದು ಪಾಕಿಸ್ತಾನಿ ಕಬಾಲಿಗಳ ವಿರುದ್ಧದ ಹೋರಾಟವನ್ನು ಆರಂಭ ಮಾಡಿತು. ನಿಮಗಿಲ್ಲಿ ಇನ್ನೂ ಒಂದು ವಿಷಯನ ಹೇಳಬೇಕು. ಇವತ್ತು ಕಾಶ್ಮೀರ ಇನ್ನೂ ಭಾರತದ ಜೊತೆಗೇ ಇದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಕನ್ನಡದ ಕಲಿಗಳು. ಅವತ್ತು ಕಾಶ್ಮೀರವನ್ನು ಉಳಿಸುವ ಹೋರಾಟದಲ್ಲಿ ಭಾರತೀಯ ಸೇನೆಯನ್ನು ಮುನ್ನಡೆಸಿದ ಕೀರ್ತಿ ಮೂವರು ಕನ್ನಡಿಗರಿಗೆ ಸಲ್ಲುತ್ತೆ. 1947ರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಲೆಫ್ಟಿನೆಂಟ್ ಜನರಲ್ ಕೆಎಂ ಕಾರ್ಯಪ್ಪ, ಕೆಎಸ್ ತಿಮ್ಮಯ್ಯ ಹಾಗೂ ಮಹಾರಾಷ್ಟ್ರದ ಕನ್ನಡಿಗರಾಗಿದ್ದ ಎಸ್ಎಂ ಶೃಂಗೇಶ್ ಪಾಕಿಸ್ತಾನಿಗಳ ವಿರುದ್ಧ ಭಾರತದ ಸೇನೆಯನ್ನು ಮುನ್ನಡೆಸಿದರು. ಅಕ್ಟೋಬರ್ 27, 1947ಕ್ಕೆ ಕಾಶ್ಮೀರಕ್ಕೆ ಬಂದಿಳಿದ ಭಾರತೀಯ ಸೇನೆ 1948ರ ಹೊತ್ತಿಗೆ ಕಬಾಲಿಗಳನ್ನು ಇವತ್ತಿನ ಗಡಿ ನಿಯಂತ್ರಣ ರೇಖೆಯವರೆಗೆ ಹಿಮ್ಮೆಟ್ಟಿಸಿತು. ಆ ನಂತರದಲ್ಲಿ ಅಲ್ಲಿ ಪಾಕ್ ಸೇನೆ ಕಬಾಲಿಗಳ ಸಹಕಾರಕ್ಕೆ ನಿಂತಿದ್ದರಿಂದ ಯುದ್ಧ 1948ರ ಕೊನೆಯವರೆಗೆ ಮುಂದುವರೆದು ಕಡೆಗೆ ಕದನ ವಿರಾಮ ಅಲ್ಲಿ ಘೋಷಣೆಯಾಯಿತು. ಹೀಗೆ ಅಕ್ಟೋಬರ್ 22, 1947ರಂದು ಶುರುವಾದ ಕಾಶ್ಮೀರದಲ್ಲಿನ ನರಹತ್ಯೆ ಇವತ್ತಿಗೂ ಕೂಡ ಮುಂದುವರ್ಕೊಂಡೇ ಬಂದಿದೆ ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ವಿಪರ್ಯಾಸ. ಅವತ್ತು ಕಾಶ್ಮೀರದಲ್ಲಿ ನಡೆದ ದಾಳಿಯ ಹಿಂದೆ ಪಾಕಿಗಳಿದ್ರು ಅನ್ನೋದಕ್ಕೆ ಪಾಕ್ ಸೇನಾ ನಾಯಕರೇ ಸಾಕ್ಷಿಯನ್ನು ಕೊಡ್ತಾರೆ. ಅವರು ತಾವೇನೋ ಸಾಧನೆ ಮಾಡಿದ್ವಿ ಅಂತ ಬರ್ಕೊಂಡಿರೋ ಪುಸ್ತಕಗಳಲ್ಲಿ 1947ರಲ್ಲಿ ಕಾಶ್ಮೀರದಲ್ಲಿ ನಡೆದ ದಾಳಿಗಳಲ್ಲಿ ಅವರ ಪಾತ್ರಗಳು ಏನಿದ್ವು ಅನ್ನೋ ಬಗ್ಗೆ ಉಲ್ಲೇಖಿಸಿದ್ದಾರೆ. ಪಾಕಿಸ್ತಾನದ ಅವತ್ತಿನ ಮೇಜರ್ ಜನರಲ್ ಆಗಿದ್ದ ಅಕ್ಬರ್ ಖಾನ್ ತನ್ನ ರೈಡರ್ಸ್ ಇನ್ ಕಾಶ್ಮೀರ್ ಪುಸ್ತಕದಲ್ಲಿ ತನ್ನ ಪಾತ್ರದ ಬಗ್ಗೆ ಸ್ಪಷ್ಟನೆ ಕೊಟ್ಕೊಂಡ್ರೆ, ಮೊಹಮ್ಮದ್ ಅಲಿ ಜಿನ್ನಾನ್ ಸ್ನೇಹಿತನಾಗಿದ್ದ ಶೌಕತ್ ಖಾನ್ ದಿ ನೇಷನ್ ದಟ್ ಲಾಸ್ಟ್ ಇಟ್ ಸೋಲ್ ಅನ್ನೋ ಪುಸ್ತಕದಲ್ಲಿ ತಾನೇ ಕಾಶ್ಮೀರ ಆಪರೇಷನ್ ನ ಸೂಪರ್ವೈಸರ್ ಆಗಿದ್ದೆ ಅಂತ ಹೇಳ್ಕೊತಾನೆ. ಅಲ್ಲಿಗೆ ಅವತ್ತು ಕಾಶ್ಮೀರದಲ್ಲಿ ನಡೆದ ದಾಳಿ ಕೇವಲ ಬುಡಕಟ್ಟು ಜನರ ದಾಳಿ ಆಗಿರಲಿಲ್ಲ, ಬದಲಾಗಿ ಅದು ಪಾಕ್ ಪ್ರೇರಿತ ನಾಟಕವಾಗಿತ್ತು ಅನ್ನೋದು ಸ್ಪಷ್ಟವಾಗುತ್ತೆ. ಒಟ್ಟಲ್ಲಿ ಅವತ್ತು ಶುರುವಾದ ಕಿಚ್ಚು ಕಾಶ್ಮೀರದಲ್ಲಿ ಇನ್ನೂ ಆರಿಲ್ಲ ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ದುರಂತದ ವಿಷಯ. ಇದು ಗೆಳೆಯರೆ ಕಾಶ್ಮೀರದ ಪಾಲಿಗೆ ಬ್ಲ್ಯಾಕ್ ಡೇ ಆಗಿರುವ ಅಕ್ಟೋಬರ್ 22ರ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಇಲ್ಲಿ 1947ರ ಭಾರತ ಪಾಕಿಸ್ತಾನ ಯುದ್ಧದ ಬಗ್ಗೆ ಹೇಳೋದಕ್ಕೆ ಸಾಕಷ್ಟು ವಿಷಯ ಇದೆ. ಮುಂದೆ ಭಾರತದ ಆಧುನಿಕ ಇತಿಹಾಸವನ್ನು ಹೇಳುವಾಗ ಆ ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಿಮ್ಮ ಮುಂದಿಡ್ತೀನಿ. ಆ ಯುದ್ಧದ ಪ್ರತಿಯೊಂದು ದಿನವೂ ಕೂಡ ಒಂದೊಂದು ರೋಚಕ ಅಧ್ಯಾಯನೇ. ಆ ಬಗ್ಗೆ ಮುಂದೆ ವಿವರವಾಗಿ ಮಾತಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.